Good morning, my dear student. Let's move on to the numerical questions, problems on guaranteed profit to a partner. Numerical question number 27. Amit and Sumit and Samiksha are partners sharing profit in the ratios of 3:2:1. It is a all partner ratio 3:2:1. Samiksha share in profit has been guaranteed by Amit and Sumit to be minimum sum of ₹8,000. Minimum sum of ₹8,000. Profits for the year ended March 31st, 2015 was ₹36,000. Divide profit among the partners. So question number 27 alli problems ana mention maartta kodta hogidare. So idralli ene ide problem alli anta nodta hogona. Three partners name ide. First partner Amit, second partner Sumit, and third partner. So third partner, he is a new admitted partner. Hosadagi bandu admission agiruvanta partner Samiksha. So our partners sharing profit and losses in the ratios of 3:2:1. So all partner ratio 3:2:1 is there. So first partner share 3/6, second partner 2/6, third partner 1/6. Samiksha share in profit has been guaranteed by Amit and Sumit to be a minimum sum of ₹8,000. So Samiksha en idarella avrige en martidare minimum guarantee amount yaar kodtivi anta helidare guaranteed by Amit and Sumit. Ibru partners old partner idaralla avru 8000 guarantee minimum amount ana kodtivi anta ivu helidare. Profit for the year ended March 31st, 2015 was ₹36,000. So total profit amount business alli irodu 36,000 ide. Adralli namige bekagirodu Samiksha ge est amount na kodtare, est receive maadkoltare Samiksha anadu namige beku. Yakandre minimum guarantee avarge 8000 kodtivi anta helidaru. So in case da naavu profit ana distribution maadadaga 8000 bantu andre problem enilla, adukku jaasti bandru problem illa, adukku kadame bantu andre en maadbeku avaga Amit matte Sumit avaru share alli avaru amount anna distribute anna maadibittu Samiksha ge kodbekagutte. Hagagi first na calculation maadbekagirodu profit distribution among the all partners. Ella partner ku profit eshtu distribution agutte 36000 alli annodana first na ille find out maadbeku. Then adadmele deficiency to Samiksha ge eshtu deficiency barutte adanna find out maartivi. Next profit and loss appropriation account anna prepare maadkondre answer कंप्लीट आगे नमेंगे सिर्फ एस बरते सॉल्यूशन एनपीएसआर रेशियो. सो फर्स्ट रेशियो इस कोटिया है 3:2:1. सो फर्स्ट पार्टनर 3/6, सेकंड पार्टनर 2/6, एंड थर्ड पार्टनर 1/6. ಇಷ್ಟು ನಮಗೆ ಕೊಟ್ಟಿರುವಂತ ರೇಷಿಯೋದಲ್ಲಿ ಬರುವಂತ ಪ್ರಪೋರ್ಷನ್ಸ್. ದೆನ್ ಸೆಕೆಂಡ್ ಕ್ಯಾಲ್ಕುಲೇಷನ್, ಕ್ಯಾಲ್ಕುಲೇಷನ್ ಆಫ್ ಪ್ರಾಫಿಟ್ ಡಿಸ್ಟ್ರಿಬ್ಯೂಷನ್ ಟು ಆಲ್ ಪಾರ್ಟ್ನರ್ಸ್ in NPSR ratio 3:2:1. So first partner Amit, total profit amount 36,000 into Amit share 3/6, 6 ones are 6, 6 the 36, 6 into 3 18 thousand. 6 3s are 18. 30 ide, 30 kodi 18,000 varu. Then second partner Sumit, profit to be 36,000 into Sumit the share 2/6. 6 ones are 6, 6 is 36, 6 into 2 12,
12,000. Then third partner, Samiksha. Total profit answer 36,000 into Samiksha share 1/6. 6 ones are 6, 6 plus 36, 6 into 1, 6. So Samiksha's profit distribution rupees 6,000. Samiksha avare kottiruvanta profit answer estirege 6,000. But the minimum guarantee amount nave est kodtive ante avu agreement maadkondidare 8,000 ಕೊಡ್ತೀನಿ ಅಂತ ಹೇಳಿ ಹೇಳಿದ್ರು. ಸೊ ಇಲ್ಲಿ 6,000 ಬಂದಿದೆ ಈಗ ಡಿಸ್ಟ್ರಿಬ್ಯೂಷನ್ ಮಾಡಿರೋದು. ಅವ್ರಿಗೆ ಕೊಡ್ಬೇಕಾಗಿದ್ದು ಎಷ್ಟು 8,000. ಹಾಗಾಗಿ ಡಿಫ್ರೆನ್ಸ್ ವ್ಯಾಲ್ಯೂ ಎಷ್ಟು ಬರುತ್ತೆ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಕೋಣ. ಥರ್ಡ್ ಕ್ಯಾಲ್ಕುಲೇಷನ್, ಕ್ಯಾಲ್ಕುಲೇಷನ್ ಆಫ್ deficiency of Samiksha borne by Amit and Sumit. ಇವಳಿಗೆ ಎಷ್ಟು ಡೆಫಿಷಿಯನ್ಸಿ ಬರುತ್ತೆ ಅಷ್ಟನ್ನು ಯಾರು ಕೊಡ್ತಾರೀಗ? ಅಮಿತ್ ಮತ್ತೆ ಸುಮಿತ್ ಅವರು ಕೊಡ್ತಾರೆ. ಸೊ ಇಲ್ಲಿ ಬಂದಿರುವಂತಹ ಅಮೌಂಟ್ ಸಮೀಕ್ಷಾ ಎಷ್ಟಿದೆ? ಪ್ರಾಫಿಟ್ ಡಿಸ್ಟ್ರಿಬ್ಯೂಷನ್ ಆನ್ಸರ್ 6,000. ಮಿನಿಮಮ್ ಪ್ರಾಫಿಟ್ ಗ್ಯಾರಂಟೆಡ್ ಟು ಸಮೀಕ್ಷಾ 8,000. ಮಿನಿಮಮ್ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ದು ಎಷ್ಟಿದೆ? 8,000 ಇದೆ. ಬಟ್ ಪ್ರಾಫಿಟ್ ಡಿಸ್ಟ್ರಿಬ್ಯೂಷನ್ ರುಪಿ 6,000. ಸೊ ಈ ಪ್ರಾಫಿಟ್ ಡಿಸ್ಟ್ರಿಬ್ಯೂಷನ್ ಅಮೌಂಟ್ ಅನ್ನ ಮೈನಸ್ ಮಾಡಿದ್ರೆ ಅವ್ರದ್ದು ಡೆಫಿಷಿಯನ್ಸಿ ಎಷ್ಟು ಅಂತ ಹೇಳ್ಬಿಟ್ಟು ಸಿಗುತ್ತೆ. ಲೆಸ್ ಪ್ರಾಫಿಟ್ ಶೇರಿಂಗ್ 36,000 ಪ್ರಾಫಿಟ್ ಆನ್ಸರ್ ಇಂಟು 1/6 ಡಿಸ್ಟ್ರಿಬ್ಯೂಷನ್ ಮಾಡಿದಾಗ ಬಂದಿರೋ ಆನ್ಸರು 6,000 ಇದೆ. ಮಿನಿಮಮ್ ಗ್ಯಾರಂಟಿ 8,000, ಡಿಸ್ಟ್ರಿಬ್ಯೂಷನ್ ಶೇರ್ ಆಫ್ ಪ್ರಾಫಿಟ್ ರುಪಿ 6,000. 8,000 ಮೈನಸ್ 6,000, ರಿಮೈನಿಂಗ್ ಬ್ಯಾಲೆನ್ಸ್ ಅಮೌಂಟ್ 2,000. ಸೊ 2,000 ಇಟ್ ಇಸ್ ಅ ದೇರ್ಫೋರ್ deficiency of Samiksha amount paid by Amit and Sumit in the ratio of 3 ಪಾರ್ಟ್ನರ್ ಅಲ್ಲಿ ಸಮೀಕ್ಷಾ ಬಿಟ್ರೆ ಇಲ್ಲ ಉಳಿಯೋದು 3:2 ಇದೆ. ರೇಷಿಯೋ ಆಫ್ 3:2 ಅಲ್ಲಿಗ ಡೆಫಿಷಿಯನ್ಸಿ ಅಮೌಂಟ್ 2,000 ಏನ್ ಬಂದಿದೆ ಅಲ್ಲ ಅದನ್ನೀಗ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಡ್ಬೇಕು. ಯಾರು? ಅಮಿತ್ ಅಂಡ್ ಸುಮಿತ್. ಸೊ ಎಷ್ಟೆಷ್ಟು ಬರುತ್ತೆ ಅಂತ ಫೈಂಡ್ ಔಟ್ ಮಾಡೋಣ. ಫಸ್ಟ್ ಪಾರ್ಟ್ನರ್ ಅಮಿತ್, ಸೆಕೆಂಡ್ ಪಾರ್ಟ್ನರ್ ಸುಮಿತ್. Amit deficiency and Sumit deficiency total rupee 2,000 ratio 3:2. So first partner 3/5, second partner 2/5, 5 ones are
5 4s are 20, 4 3s are 12. 1200 first partner born to Samiksha and second partner 2000 into 2 by 5. 5 1s are 5 4s are 20, 4 into 2 800 rupees deficiency paid by Sumit to Samiksha. Sumit avaru Samiksha avge kodbekagira amount 800 rupees. So total deficiency avrige bandiddu Samiksha ge 2000. Aa 2000 amount alli first partner Amit avaru 1800 ana kodtare, second partner Sumit avaru 800 rupees ana pay maartta idare. So idishtu naviga profit and loss appropriation account alli show maadidru total answer est barutte. Total profit distribution is worth less deficiency amount first partner and second partner total profit sharing less deficiency and third partner total profit sharing add deficiency. Istana martha hogana next profit and loss appropriation account. First column particulars, second column amount in rupees, third column particulars and fourth column also amount in rupees credit side. So first entry credit side, profit and loss, net profit amount by profit and loss account is a net profit amount rupees 36,000. Question al kottidare profit amount 36,000 ide. So first all entry tagolri. Next data side two, first partner Amit capital share of profit rupees 18,000. So first nave profit ana distribution maadkondivala adu tagolri rupees 18,000 less deficiency paid to Samiksha. So Samiksha avarge pay maartiruvanta deficiency amount 1200. Remaining amount 16,800. Then second partner to Sumit Capital share of profit. So share of distribution of profit would be 12,000 less deficiency paid to Samiksha. Deficiency paid to Samiksha rupees 800. So if find out maadkondidive Samiksha ge kodbekagirodu Amit avaru, sorry second partner Sumit avaru is kodbeku 800 kodbeku. So 12,000 alli 800 ana minus maadi remaining answer 11,200. Then last partner to Samiksha Capital share of profit
thousand. So first year calculation one point is bala. That is samiksha rupee 6,000 bandiya 6,000 koli and deficiency received by first partner Amit. Amit in the SU received out 1,200 and Sumit. Sumit in the 800 rupees and the quarter. So it there are plus mark. ಅಮಿತಲಿ ಮೈನಸ್ ಮಾಡಿದ್ವಿ ಅದನ್ನ ತಗೊಂಡು ಬಂದು ಸಮೀಕ್ಷಾಗೆ ಆ್ಯಡ್ ಮಾಡಬೇಕು ಸುಮಿತಲ್ಲಿ 800 ಮೈನಸ್ ಮಾಡಿದ್ವಿ ಅದನ್ನ ತಗೊಂಡು ಬಂದುಬಿಟ್ಟು ಸಮೀಕ್ಷಾಗೆ ಆ್ಯಡ್ ಮಾಡಬೇಕು ಅಷ್ಟು ಡೆಫಿಷಿಯನ್ಸಿ ಅಮೌಂಟ್ ಅನ್ನು ಅವರು ಪೇ ಮಾಡಬೇಕು 6,000 ಪ್ಲಸ್ 1,200 7,200 7,200 ಪ್ಲಸ್ 800 ಟೋಟಲ್ 8,000 ಸೊ ಇಲ್ಲಿ ನೋಡಿ ಕ್ವಶನ್ ಅಲ್ಲಿ ಸಮೀಕ್ಷಾ ಅವರು ಮಿನಿಮಮ್ ಗ್ಯಾರಂಟಿ ಅಮೌಂಟ್ 8,000 ಇದೆ ಸೊ ಮಿನಿಮಮ್ ಗ್ಯಾರಂಟಿ ಅವರಿಗೆ ಕೊಡಬೇಕಾಗಿರೋದು 8,000 ಇತ್ತು ಸೊ ಆನ್ಸರ್ ಕೂಡ ಇಲ್ಲಿ 8,000 ಆಯಿತು ಸೊ ಅವ್ರಿಗೇನು 2,000 ಡೆಫಿಷಿಯನ್ಸಿ ಆಯ್ತಲ್ಲ ಆ ಡೆಫಿಷಿಯನ್ಸಿ ರಿಕವರ್ಡ್ ಮಾಡಿದ್ದು ಯಾರು ರಿಮೈನಿಂಗ್ ಟೂ ಪಾರ್ಟ್ನರ್ಸ್ ಓಲ್ಡ್ ಪಾರ್ಟ್ನರ್ಸ್ ಏನಿದ್ದಾರೆ ಅವ್ರು ರಿಕವರ್ ಮಾಡಿಕೊಟ್ರು ಸೊ ಫಸ್ಟ್ ಪಾರ್ಟ್ನರ್ ಇಂದ 1,200 ಅನ್ನು ಕೊಟ್ಟರು ಸೆಕೆಂಡ್ ಪಾರ್ಟ್ನರು 800 ರುಪೀಸ್ ಅನ್ನು ಕೊಟ್ಟಿದ್ದಾರೆ ಸೊ ಇಬ್ಬರು ಸೇರಿಬಿಟ್ಟು ಟೋಟಲ್ ಡೆಫಿಷಿಯನ್ಸಿ 2,000 ಏನಿತ್ತಲ್ಲ ಸಮೀಕ್ಷಾ ಅವ್ರದ್ದು ಅಮೌಂಟ್ ರಿಕವರ್ ಆಯಿತು ಸೊ ಇವಾಗ ಬೋತ್ ಸೈಡ್ ಟೋಟಲ್ ಮಾಡ್ಕೊಳ್ರಿ ಸೇಮ್ ಅಮೌಂಟ್ 36,000 ಆನ್ಸರ್ ಈಕ್ವಲ್ ಬರುತ್ತೆ 36,000 ಇಸ್ ಮಾಡ್ಬಿಟ್ಟು ಫೈನಲ್ ಆಗಿ ಒಂದು ಲೈನ್ ಅನ್ನು ಹಾಕ್ಬಿಟ್ಟು ಅಕೌಂಟ್ ಅನ್ನು ಕ್ಲೋಸ್ ಮಾಡಿ 6 marks ಪ್ರಾಫಿಟ್ ಗ್ಯಾರಂಟಿ ಪೇ ಟು ದಿ ಅಡ್ಮಿಷನ್ ಪಾರ್ಟ್ನರ್ ಆ ನ್ಯೂ ಪಾರ್ಟ್ನರ್ಗೆ ಎಷ್ಟು ಕೊಡಬೇಕು ಅನ್ನೋದು ನಮಗೆ ಮಿನಿಮಮ್ ಗ್ಯಾರಂಟಿ ಅಮೌಂಟ್ ಇಲ್ಲಿ ಸಿಗುತ್ತೆ ಆನ್ಸರ್ ಸರ್ ನ್ಯೂಮರಿಕಲ್ ಕ್ವಶನ್ ನಂಬರ್ 27 ಅಲ್ಲಿ ಏನೇನು ಕೊಟ್ಟಿದ್ರು ಅದೆಲ್ಲ ಕಂಪ್ಲೀಟ್ ಆಯಿತು ನೆಕ್ಸ್ಟ್ ಕ್ವಶನ್ ನ್ಯೂಮರಿಕಲ್ ಕ್ವಶನ್ ನಂಬರ್ 8 ನ್ಯೂಮರಿಕಲ್ ಕ್ವಶನ್ ನಂಬರ್ 8 ಮತ್ತು 9 ಅಲ್ಲಿ ಎರಡು ಕ್ವಶನ್ ಇದ್ದಾವೆ ಆ ಎರಡು ಕ್ವಶನ್ಸು ಮಿನಿಮಮ್ ಗ್ಯಾರಂಟಿ ಅಮೌಂಟ್ ಫೈಂಡ್ ಔಟ್ ಮಾಡೋದ್ರಲ್ಲೇ ಇದೆ ಪ್ರಾಫಿಟ್ ಆ್ಯಂಡ್ ಲಾಸ್ ಅಪ್ರೋಪ್ರಿಯೇಷನ್ ಅಕೌಂಟ್ ಸೊ ಇಷ್ಟು ದಿನ ಮಾಡಿಸಿಲ್ಲ ಅಂತಂದು ಕೇಳ್ತಾ ಇದ್ರೆ ಸೊ ಇವಾಗ ಈ ಕಾನ್ಸೆಪ್ಟ್ ಬಂದಿದೆ ಸೊ ಹಾಗಾಗಿ ಇವಾಗ ನಿಮಗೆ ಮಾಡಿಸ್ತಾ ಇರೋದು ಕ್ವಶನ್ ನಂಬರ್ 8 ನ್ಯೂಮರಿಕಲ್ ಕ್ವಶನ್ ನಂಬರ್ 8 ಆಲ್ರೆಡಿ ಕ್ವಶನ್ ಅನ್ನು ನಾನು ಬೋರ್ಡ್ ಮೇಲೆ ಬರ್ತಿದ್ದೀನಿ ಯಾರ ಕಡೆ ಬುಕ್ ಇದೆ ಬುಕ್ಕಲ್ಲಿ ನೋಡ್ಕೊಂಡು ಬರ್ಕೋರಿ ಬುಕ್ ಇಲ್ಲ ಅಂದವರು ಫಸ್ಟ್ ಕ್ವಶನ್ ಅನ್ನು ಬರ್ಕೊಂಡು ಬಿಟ್ಟು ದೆನ್ ನೀವು ನೋಟ್ಸಲ್ಲಿ ಆನ್ಸರ್ ಅನ್ನು ಮಾಡ್ತಾ ಹೋಗ್ಬೋದು ಕ್ವಶನ್ ನೋಡಿ ರಾಮ್ ರಾಜ್ ಅಂಡ್ ಜಾರ್ಜ್ ಆರ್ ಪಾರ್ಟ್ನರ್ಸ್ ಶೇರಿಂಗ್ ಪ್ರಾಫಿಟ್ ಇನ್ ದ ರೇಷಿಯೋಸ್ ಆಫ್ 5:3:2 ಸೊ ಆಲ್ರೆಡಿ 3 ಪಾರ್ಟ್ನರ್ದು ರೇಷಿಯೋ ಕೊಟ್ಟಿದ್ದಾರೆ 5:3:2 ಇದೆ ಅಕಾರ್ಡಿಂಗ್ ಟು ದಿ ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್ ಜಾರ್ಜ್ ಈಸ್ ಟು ಗೆಟ್ ಎ ಮಿನಿಮಮ್ ಅಮೌಂಟ್ ಆಫ್ ₹10,000 ಸೊ ಥರ್ಡ್ ಪಾರ್ಟ್ನರ್ ಏನಿದ್ದಾರೆ ಅವ್ರು ಅಡ್ಮಿಟೆಡ್ ಪಾರ್ಟ್ನರ್ ಇದ್ದಾರೆ ಸೊ ಅವ್ರಿಗೆ ಮಿನಿಮಮ್ ಗ್ಯಾರಂಟಿ ಅಮೌಂಟ್ನ ಕೊಡಬೇಕಾಗ್ತದೆ ಸೊ ಮಿನಿಮಮ್ ಗ್ಯಾರಂಟಿ ಎಷ್ಟು ಅಂತ ಕೊಟ್ಟಿದ್ದಾರೆ ಕ್ವಶನಲ್ಲಿ 10,000 ಅಂತ ಅಂತ ಹೇಳಿದ್ದಾರೆ ಆಸ್ ಹಿಸ್ ಶೇರ್ ಆಫ್ ದಿ ಪ್ರಾಫಿಟ್ ಎವ್ರಿ ಇಯರ್ ಪ್ರತಿ ವರ್ಷ ಒಂದು ಶೇರ್ಸ್ ಬರುತ್ತೆ ಅದರಲ್ಲಿ 10,000 ಅಮೌಂಟ್ ಅನ್ನು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಗ್ರಿಮೆಂಟ್ ಅನ್ನು ಮಾಡ್ಕೊಂಡಿದ್ದಾರೆ ಆಸ್ ಪರ್ ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್ ದ ಮಿನಿಮಮ್ ಅಮೌಂಟ್ ಆಫ್ ರುಪಿ 10,000 ಆಸ್ ಹಿಸ್ ಶೇರ್ ಆಫ್ ದಿ ಪ್ರಾಫಿಟ್ ಎವ್ರಿ ಇಯರ್ ದ ನೆಟ್ ಪ್ರಾಫಿಟ್ ಫಾರ್ ದ ಇಯರ್ 2013 ಅಮೌಂಟ್ ಟು ರುಪೀಸ್ 40,000 ಸೊ ಇನ್ನು ಫರ್ಮಲ್ ಬಂದಿರುವಂತಹ ಬಿಸ್ನೆಸ್ ಅಲ್ಲಿ ಬಂದಿರುವಂತಹ ನೆಟ್ ಪ್ರಾಫಿಟ್ ಅಮೌಂಟ್ 40,000 ಪ್ರಿಪೇರ್ ಪ್ರಾಫಿಟ್ ಅಂಡ್ ಲಾಸ್ ಅಪ್ರೋಪ್ರಿಯೇಷನ್ ಅಕೌಂಟ್ ಸೊ ಇಷ್ಟನ್ನ ಯೂಸ್ ಮಾಡಿಕೊಂಡು ಪ್ರಾಫಿಟ್ ಅಂಡ್ ಲಾಸ್ ಅಪ್ರೋಪ್ರಿಯೇಷನ್ ಅಕೌಂಟ್ನ ಪ್ರಿಪೇರ್ ಮಾಡಬೇಕು ಸೊ ನಾವು ಫಸ್ಟ್ ತಗೋಬೇಕಾಗಿದ್ದು ಟೋಟಲ್ ಶೇರ್ ಎಷ್ಟಿದೆ ಅದನ್ನ ಬರ್ಕೋಬೇಕು ಎನ್ ಪಿ ಎಸ್ ಆರ್ ರೇಷಿಯೋ 5:3:2 ನ್ಯೂ ಪ್ರಾಫಿಟ್ ಶೇರಿಂಗ್ ರೇಷಿಯೋ 5:3:2 ಕೊಟ್ಟಿದ್ದಾರೆ ಸೊ ಅದಿಷ್ಟು ಆ್ಯಡ್ ಮಾಡಿಕೊಂಡ್ರೆ 5+3 8 8+2 10 ಆಗುತ್ತೆ ಸೊ ಫಸ್ಟ್ ಪಾರ್ಟ್ನರ್ 5/10 ಸೆಕೆಂಡ್ ಪಾರ್ಟ್ನರ್ 3/10 ಆ್ಯಂಡ್ ಥರ್ಡ್ ಪಾರ್ಟ್ನರ್ 2/10 ಪ್ರಪೋರ್ಷನ್ಸ್ ಬರುತ್ತೆ ನೆಕ್ಸ್ಟ್ ನಮಗೆ ಬೇಕಾಗಿದ್ದು ಟೋಟಲ್ ಆನ್ಸರ್ ಎಷ್ಟಿದೆ ಪ್ರಾಫಿಟ್ ಆನ್ಸರ್ 40,000 ಇದೆ ಸೊ ಮೇಲೆ ನಾವು ರೇಷಿಯೋ ಮಾಡ್ಕೊಂಡಿರ್ತೀವಲ್ಲ ಆ ರೇಷಿಯೋಸ್ ಅದರ್ವೈಸ್ ನಾವು 3 ಪಾರ್ಟ್ನರ್ ಡಿವೈಡ್ ಮಾಡ್ಕೊಂಡ್ರೆ ಪ್ರಾಫಿಟ್ ಆನ್ಸರ್ ಸಿಗುತ್ತೆ ಸೊ ಪ್ರಾಫಿಟ್ ಡಿಸ್ಟ್ರಿಬ್ಯೂಷನ್ ಥರ್ಡ್ ಪಾರ್ಟ್ನರ್ಗೆ ಜಾರ್ಜ್ ಅವ್ರಿಗೆ ಎಷ್ಟು ಕೊಡ್ತಾ ಇದ್ದೀವಿ ಅನ್ನೋದು ಬರುತ್ತೆ ಆನ್ಸರ್ ಸೊ ಅಲ್ಲಿರುವ
ಆನ್ಸರ್ ಇಲ್ಲಿ ಅವರಿಗೆ ಮಿನಿಮಮ್ ಗ್ಯಾರಂಟಿ ಕೊಡ್ತಾ ಇರೋ ಆನ್ಸರ್ ಈಕ್ವಲ್ ಇದೆಯೋ ಇಲ್ಲ ಅಂತ ನೋಡಬೇಕು. ಸೊ ಈಕ್ವಲ್ ಇಲ್ಲ ಕಡಿಮೆ ಇದೆ ಅಂತಂದ್ರೆ ಎಷ್ಟು ಕಡಿಮೆ ಇದೆ ಆ ಡೆಫಿಷಿಯನ್ಸಿ ಅಮೌಂಟ್ ಅನ್ನ ರಿಮೈನಿಂಗ್ ಪಾರ್ಟ್ನರ್ ಅವರಿಗೆ ಪೇ ಮಾಡಬೇಕಾಗುತ್ತೆ. ಸೊ ಡೆಫಿಷಿಯನ್ಸಿ ಅಮೌಂಟ್ ಎಷ್ಟು ಬರುತ್ತೆ ಫೈಂಡ್ ಔಟ್ ಮಾಡ್ಕೋಬೇಕು. ದೆನ್ ಪ್ರಾಫಿಟ್ ಅಂಡ್ ಲಾಸ್ ಅಪ್ರಾಪ್ರಿಯೇಷನ್ ಅಕೌಂಟಿಗೆ ಅದನ್ನ ತಗೊಂಡ್ಬಿಟ್ಟು ಅಕೌಂಟ್ ಅನ್ನ ಪ್ರಿಪೇರ್ ಮಾಡಿದ್ರೆ ಆನ್ಸರ್ ಕಂಪ್ಲೀಟ್ ಆಗುತ್ತೆ. ಸೊ ಫಸ್ಟ್ ಕ್ಯಾಲ್ಕುಲೇಷನ್ ಸೊಲ್ಯೂಷನ್ ಫಸ್ಟ್ ಒನ್ NPSR ratio 5:3:2. So first partner 5/10, second partner 3/10, third partner 2/10. Then second calculation, calculation of profit sharing to all partners in the ratio 5:3:2. So first partner Ram, total profit amount 40,000. Questional ending al kottidare total profit amount 40,000 into share. First partner share 5/10. 10 ones are 10, 4s are 40, 5 4s are 20. So first partner profit sharing amount 20,000. Second partner Raj, profit amount 40,000 into share 3/10. 10 ones are 10, 4s are 40, 4 3s are 12. 12,000 profit distribution to the Raj. And last partner, new admitted partner George, rupees 40,000 into share. So George share 2/10 is 2/10. 10 ones are 10, 4s are 40, 4 into 2 8 4 2s are 8. So profit sharing amount 8,000 to George. So George ಅವರಿಗೆ ಬಂದಿರೋ ಅಮೌಂಟ್ ಎಷ್ಟಿದೆ 8,000 ಇದೆ. ಸೊ ಇಲ್ಲಿ ನಮಗೆ ಈಗ ಬೇಕಾಗಿರೋದೇನು ಡೆಫಿಷಿಯನ್ಸಿ ಅಮೌಂಟ್ ಎಷ್ಟಿದೆ ಅನ್ನೋ ಬೇಕು. ಸೊ ಅವ್ರಿಗೆ ಕೊಡ್ತೀವಿ ಅಂತ ಹೇಳಿದಷ್ಟು 10,000. ಬಟ್ ಇಲ್ಲಿ ಪ್ರಾಫಿಟ್ ಡಿಸ್ಟ್ರಿಬ್ಯೂಷನ್ ಆನ್ಸರ್ ಬಂದಿರೋದು ಓನ್ಲಿ 8,000 ಬಂದಿದೆ. ಸೊ ಡಿಫ್ರೆನ್ಸ್ ವ್ಯಾಲ್ಯೂ 2,000 ಇದೆ. ಸೊ ಅದನ್ನ ನಾವೀಗ ಎಷ್ಟು ಬರುತ್ತೆ ಅನ್ನೋದನ್ನ ಫೈಂಡ್ ಔಟ್ ಮಾಡಿ ನೋಡೋಣ. ಸ್ಟೆಪ್ ಥರ್ಡ್, calculation of deficiency amount of George, third partner George, minimum profit guaranteed rupees 10,000. Then less profit sharing only for rupees 8,000. Remaining difference value rupees 2,000. ಸೊ ಮಿನಿಮಮ್ ಗ್ಯಾರಂಟಿ ಅಮೌಂಟ್ ಕೊಡ್ತೀವಿ ಅಂತ ಹೇಳಿದ್ದು 10,000. ಪ್ರಾಫಿಟ್ ಶೇರ್ ಬಂದಿದ್ದು 8,000, ರಿಮೈನಿಂಗ್ ಇನ್ನ ಉಳಿದಿದ್ದು 2,000. ಸೊ ಈ 2,000 ಅಮೌಂಟ್ ಅನ್ನು ಯಾರು ಕೊಡ್ಬೇಕೀಗ? ಸ್ಟಾರ್ಟಿಂಗ್ ಟೂ ಪಾರ್ಟ್ನರ್ಸ್ ಓಲ್ಡ್ ಪಾರ್ಟ್ನರ್ಸ್ ರಾಮ್ ಅಂಡ್ ರಾಜ್, ಅವರಿಬ್ರು ಅಮೌಂಟ್ ಅನ್ನು ಈಗ ಕೊಡ್ಬೇಕು. ದೆರ್ಫೋರ್ ಡೆಫಿಷಿಯನ್ಸಿ to be borne by Ram and Raj to be ratio of 5:3. Aur ibbaru old ratio 5:3 ide.
So your two ratio between third partner share na between na odido 5:3. So 5:3 ali avriga deficiency amount na yes baruthe annadana find out maadi kodbekagutte. Yes amount na ina distribution maadbekiga 2000 amount na kodbeku. 2000 alli 5 proportion amount na Ram avu kodtare. Ina remaining 3 part amount na Raj avu pay maartare. So yes yes answer baruthe annadana find out maadkolona. Amit share in deficiency two thousand into five by eight. So 5 by 8 ಅಷ್ಟು ಅಮೌಂಟ್ ಕೊಟ್ರೆ ಅವರಿಗೆ ಕೊಡಬೇಕಾಗಿರೋದು 1250 then second partner sorry Amit ಅಲ್ಲ first partner Raj Ram and Raj second partner Raj share in deficiency rupees 2000 and share 3 there 3 by 8 750 rupees so first partner 1250 kodbeku second partner 750 rupees ana kodbeku राम मते राज यार कोड़ बेकेगा जॉर्ज अवर के कोड़ बेके सो देन नेक्स्ट कैलकुलेशन प्रॉफिट एंड लॉस अप्रोप्रिएशन अकाउंट data side credit side so first entry credit side by profit and loss account with a profit net profit rupees 40,000 the next entry debit side to Ram capital share of profit rupees 20,000 so first share maadkondi amount nodi 20,000 ide 20,000 plus deficiency so iga jar jar ge kodta irantha deficiency amount 1250 remaining balance amount 18,750 the next partner Raj capital share of profit so profit sharing nodi answer 12,000 ide less deficiency efficiency rupees 750 so minus maadi 750 ena 12,000 minus 750 11,250 then third partner George capital share of profit
शेयर ऑफ प्रॉफिट रुपी 8000 एंड डेफिशिएंसी रिकवर्ड बाय राम गिवन रुपीज 1250 एंड रॉज रुपीज 750 सो टोटल अमाउंट 8000 प्लस 1250 प्लस 750 टोटल 10,000 सो ಈಗ ಜಾರ್ಜ್ ಅವರಿಗೆ ಕೊಡಬೇಕಾಗಿರುವಂತ ಫುಲ್ ಮಿನಿಮಮ್ ಗ್ಯಾರಂಟಿ ಪ್ರಾಫಿಟ್ ಅಮೌಂಟ್ 10,000 ಕ್ವೆಶ್ಚನ್ ಅಲ್ಲಿ ಕೊಟ್ಟಿದ್ರು ಸೊ 10,000 ಅಷ್ಟು ಅಮೌಂಟ್ ಈಗ ಜಾರ್ಜ್ ಅವರಿಗೆ ಕೊಡ್ತಾ ಇದ್ರು 8,000 ಪ್ರಾಫಿಟ್ ಶೇರಿಂಗ್ ಅಮೌಂಟ್ ಬಂದಿತ್ತು ಇನ್ನ 2,000 ಅವರಿಗೆ ಕಡಿಮೆ ಆಗಿತ್ತು ಅಮೌಂಟ್ ಆ ಅಮೌಂಟ್ ಅನ್ನ ಯಾರು ರಿಕವರ್ ಮಾಡ್ಕೊಟ್ಟಿದ್ದಾರೆ ರಾಮ್ ಅಂಡ್ ರಾಜ್ ಅವರು ರಿಕವರ್ ಮಾಡಿ ಕೊಟ್ಟಿದ್ದಾರೆ ರಾಮ್ ಅವರು 1250 ಕೊಡ್ತಾರೆ ರಾಜ್ ಅವರು 750 ರುಪೀಸ್ ಅನ್ನ ಕೊಡ್ತಾ ಇದ್ದಾರೆ ಸೊ ಎಲ್ಲ ಆಡ್ ಮಾಡಿದ್ರೆ ಅವ್ರಿಗೆ ಕೊಡಬೇಕಾಗಿರುವಂತಹ 10,000 ಮಿನಿಮಮ್ ಗ್ಯಾರಂಟಿ ಅಮೌಂಟ್ ಫುಲ್ ಆಗುತ್ತೆ ಟೋಟಲ್ ಅಮೌಂಟ್ 40,000 ಲಾಸ್ಟ್ ಒಂದು ಲೈನ್ ಅನ್ನು ಹಾಕ್ಬಿಟ್ಟು ಅಕೌಂಟ್ ಅನ್ನ ಕ್ಲೋಸ್ ಮಾಡಿ ಆನ್ಸರ್ ಕಂಪ್ಲೀಟ್ ಆಯ್ತು ಸೊ ಪ್ರಾಬ್ಲಮ್ಸ್ ಈಸಿ ಇದಾವೆ ಸ್ವಲ್ಪ ವರ್ಕೌಟ್ ಮಾಡಬೇಕು ಸ್ವಲ್ಪ ನೋಡ್ಕೊಳ್ರಿ ಪ್ರಾಬ್ಲಮ್ಸ್ ಎಲ್ಲ ನೋಡ್ತಾ ಹೋದ್ರೆ ಬರುತ್ತೆ ಫಸ್ಟ್ ನಮಗೆ ಬೇಕಾಗಿದ್ದು ಎಷ್ಟು ರೇಷಿಯೋ ಕೊಟ್ಟಿದ್ದಾರೆ ದೆನ್ ಸೆಕೆಂಡ್ ಪಾರ್ಟ್ ಅಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿದ್ದು ಟೋಟಲ್ ಪ್ರಾಫಿಟ್ ಆನ್ಸರ್ ಎಷ್ಟಿದೆ ಶೇರ್ ಎಷ್ಟಿದೆ ಅದೆರಡು ಡಿವೈಡ್ ಮಾಡಿ ಎಷ್ಟು ಜನ ಪಾರ್ಟ್ನರ್ಸ್ ನೇಮ್ ಇರುತ್ತೆ ಅವರಿಗೆಲ್ಲ ಡಿವೈಡ್ ಮಾಡಿದ್ರೆ ಆನ್ಸರ್ ಸಿಗುತ್ತೆ ಅದರಲ್ಲಿ ಬೇಕಾಗಿರೋದು ಹೊಸ ಪಾರ್ಟ್ನರ್ ಅಡ್ಮಿಟ್ ಆಗಿರುವಂತಹ ಪಾರ್ಟ್ನರ್ ಪ್ರಾಫಿಟ್ ಶೇರಿಂಗ್ ಆನ್ಸರ್ ಎಷ್ಟಿದೆ ಅಂತ ಬೇಕು ಅವ್ರಿಗೆ ಬಂದಿರೋದು ಇಲ್ಲಿ 8,000 ಇದೆ ಕ್ವೆಶ್ಚನ್ ಅಲ್ಲಿ ಅವ್ರಿಗೆ ಕೊಡಬೇಕಾಗಿರೋದು 10,000 ಅಂತ ಇದೆ ಸೊ ಇನ್ನ ರಿಮೈನಿಂಗ್ ಅವ್ರಿಗೆ ಕೊಡಬೇಕಾಗಿರೋದು ಎಷ್ಟು 2,000 ಇದೆ ಈ 2,000 ಅಮೌಂಟ್ ಅನ್ನ ಯಾರು ಕೊಡ್ತಾರೆ ಎಷ್ಟು ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಅನ್ನೋದನ್ನ ನಾವು ಇಲ್ಲಿ ಫೈಂಡ್ ಔಟ್ ಮಾಡಿದ್ವಿ ರಿಮೈನಿಂಗ್ ಟೂ ಪಾರ್ಟ್ನರ್ಸ್ ಅವ್ರಿಗೆ ಕೊಡ್ತಾ ಇದ್ದಾರೆ ರಾಮ್ ಅವರು 1250 ಕೊಡ್ತಾರೆ ರಾಜ್ ಅವರು 750 ಕೊಡ್ತಾರೆ ಸೊ ಇದಿಷ್ಟು ಕ್ಯಾಲ್ಕುಲೇಷನ್ ಅಲ್ಲ ತಗೊಂಡ್ಬಿಟ್ಟು ಪ್ರಾಫಿಟ್ ಮತ್ತೆ ಲಾಸ್ ಅಪ್ರೋಪ್ರಿಯೇಷನ್ ಅಕೌಂಟ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ಫೈನಲ್ ಆನ್ಸರ್ ನಮ್ಗೆ ಇಷ್ಟು ಅಂತ ಹೇಳ್ಬಿಟ್ಟು ಸಿಗುತ್ತೆ ಓಕೆ ಈ ಕ್ಲಾಸ್ ಅಲ್ಲಿ ನಾವು ಕ್ವೆಶನ್ ನಂಬರ್ 27 ನ್ಯೂಮರಿಕಲ್ ಪ್ರಾಬ್ಲಮ್ ಅಲ್ಲಿ ಕ್ವೆಶನ್ ನಂಬರ್ 21 ಅವಾಗಲೇ ಮಾಡಿಸಿದ್ದು ನೆಕ್ಸ್ಟ್ ಇವಾಗ ಮಾಡಿಸಿದ್ದು ನ್ಯೂಮರಿಕಲ್ ಕ್ವೆಶನ್ ನಂಬರ್ 8 ಎರಡು ಕ್ವೆಶನ್ ಕಂಪ್ಲೀಟ್ ಆಯಿತು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ರಿಮೈನಿಂಗ್ ಯಾವ ಕ್ವೆಶನ್ ಇದೆ ನೋಡ್ಬಿಟ್ಟು ನೆಕ್ಸ್ಟ್ ಸೆಷನ್ ಅಲ್ಲಿ ನಾನು ಮಾಡಿಸ್ತಾ ಹೋಗ್ತೀನಿ ಈ ಕ್ವೆಶನ್ ಎಲ್ಲ ಪ್ರಾಕ್ಟೀಸ್ ಮಾಡ್ರಿ ಆದಷ್ಟು ನಿಮಗೆ ನ್ಯೂಮರಿಕಲ್ ಪ್ರಾಬ್ಲಮ್ಸ್ ಏನು ಕೊಟ್ಟಿದ್ದಾರೆ ಅದನ್ನೆಲ್ಲ ನೋಡ್ತಾ ಹೋಗಿ ಕ್ವೆಶನ್ಸ್ ಎಲ್ಲ ಅರ್ಥ ಆಗುತ್ತೆ ಈಸಿಯಾಗಿ ಆನ್ಸರ್ ಅನ್ನು ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಓಕೆ ಥ್ಯಾಂಕ್ ಯು